हेलो माय डियर फ्रेंड्स एंड माय डियर स्टूडेंट्स, वेलकम टू अवर यूट्यूब चैनल सिविल विद सुधीर एंड मैसेल्फ सुधीर जीरोबे। इवत्तिन ई क्लास अल्ली नावु टाउन प्लानिंग ए ना याव तर प्रिपेयर आगबेकु आ ओंदु फुल डिस्कशन बुक्स रेफरेंस याव तर स्टडी माडबेकु एल्ला ई वीडियो दल्ली नानु हेळ्कोड्तीनि। ई वीडियो माडक्के ई कंटेंट रेडी माडक्के तुंबा अंद्रे तुंबाने नावु एनंतंद्रे तुंबा कष्टपट्टु अंद्रे हुडुकिदीवि। सो निमगोस्कर एल्ला इदे ई वीडियो नान ऐने बुक्स ऐने वेबसाइट हेतनी नानु ऑलरेडी डिस्क्रिप्शन बॉक्स लिंक को नानेन हेतनी अली रेफर मिट्टू अदान डाउनलोड मोबाइल इला नोड़बूद सरना। सो बनी मत निम्हे बुक्स पर्चेस मेरे सिंपल हिटू बुक्न पर्चेस मे। सो बुक्स इंपॉर्टेंट यहाँ प्रिपेर आगे सोर्स ऐन राइट। सो चैनल सब्सक्राइब चैनल सब्सक्राइब मत दयू टेलीग्राम चैनल जॉइन आगे सब्सक्राइब मिट्टूर आर मे नोटिफिकेशन बेल मे क्लिक वीडियो ना नोड़ी शेयर राइट। सो बनी इवती इंपॉर्टेंट वीडियो ना स्टार्ट हाउ टू प्रिपेयर फॉर टाउन प्लानिंग एई। सो टाउन प्लानिंग एई गिंता इंपॉर्टेंट अंदर फर्स्ट एग्जाम पैटर्न तक। सो इदु एग्जाम पैटर्न। सो एग्जाम पैटर्न फर्स्ट कन्नड भाषा कड्डाय कन्नड भाषा इदे अदु निमगे गोत्तिदे अदर बग्गे नानु जास्ति डिस्कस माडोदिल्ल। सो एल्लरिगू इदे इदु मत्ते नम्दु नार्मल एग्जाम पैटर्न अदु बंदुबिट्टु 200 अंकदिदे 200 मार्क्स 200 200 एरडु। सो जनरल 200 मार्क्स आमेले स्पेसिफिक पेपर 200 मार्क्स। सो इदु 1 एंड हाफ अवर इदु 2 अवर्स टाइम इदे इदु बंदुबिट्टु एग्जाम पैटर्न। नाविवत्तु डिस्कस माड्ता इरोदु बरी स्पेसिफिक पेपर अष्टे राइट। सो यावागादरू टाइम सिक्करे जनरल पेपर दु सेपरेट आगि माडि हाक्तीनि। जनरल पेपर दु एल्लरदु कामन आगिरुत्ते स्पेसिफिक पेपर स्वल्प चेंजेस कोड्ता इरोदु राइट। सो बन्नी नोडोण एनिदे अंत। सो अकॉर्डिंग टू द सिलेबस आयता सॉरी अकॉर्डिंग टू द सिलेबस टाउन प्लानिंग एई सिलेबस एनिदे ई कोट्टिरो सब्जेक्ट्स दु एल्ला सब्जेक्ट इदे नोडि अर्बन एंड रीजनल प्लानिंग एनवायरमेंटल स्टडीज ट्रांसपोर्टेशन इंजीनियरिंग हाउसिंग बिल्डिंग मटेरियल्स एंड टेक्नोलॉजी बिल्डिंग कोड्स एंड बायलॉज बिल्डिंग डिसाइन एंड ड्राइंग। सो इदन्न नानु ब्रीफ आगि निमगे हेळ्कोड्तीनि एनेन इंपॉर्टेंट इदे अंत राइट। नोडोण बन्नी निम्म स्क्रीन मेले इवाग कानिस्ता इदे इदु बंदुबिट्टु पेपर टू स्पेसिफिक फॉर द अर्बन एंड रीजनल प्लानिंग। अर्बन रीजनल प्लानिंग अरे टाउन प्लानिंग एन अंत हेळ्ता इदरल्ल। सो अदक्के इदे इदु नोडि इल्ली अर्बन एंड रीजनल प्लानिंग अंत फस्ट एनो कोट्टिदारे सब्जेक्ट अदु नोडि। सो इदन्न नीवु एल्लिंद तगोळ्बेकु एनु ओद्बेकु अंत नानु मुंदे हेळ्कोड्तीनि। इदु कंप्लीट्ली एनु नीवु 8 सेमिस्टर और 7 सेमिस्टर अल्ली एनु ओदिदिरल्ल ಅಯ್ತಾ ಅದನ್ನ ಎಲೆಕ್ಟಿವ್ ಆಗಿ ಓದಿರ್ತಾರೆ ತುಂಬಾ ಜನ। ಸೊ ಅದನ್ನ ನೀವು ರೆಫರ್ ಮಾಡಿದ್ರೆ ಸಾಕು ಅಂತ ಅನ್ಕೋತೀನಿ ರೈಟ್। ಇಲ್ಲ ಅಂತಂದ್ರೆ ಯಾವ ಬುಕ್ ಓದಬೇಕು ನಾನು ಹೇಳ್ಕೊಡ್ತೀನಿ ಅದಿಷ್ಟು ರೆಫರ್ ಮಾಡಿ। ಇದರಲ್ಲಿ ಏನಿದೆ ಹ್ಯೂಮನ್ ಸೆಟಲ್ಮೆಂಟ್ ಪ್ಲಾನಿಂಗ್ ಅಂಡ್ ಪ್ಲಾನಿಂಗ್ ಥಿಯರಿ ಅಂಡ್ ಪ್ರಿನ್ಸಿಪಲ್ ಇದೆ। ರೀಜನಲ್ ಪ್ಲಾನಿಂಗ್ ಯಾವ ತರ ಒಂದು ರೀಜನ್ ನ ಪ್ಲಾನ್ ಮಾಡಬೇಕು ಅದಿದೆ। ಸೊ ನೋಡಿ ಇದರಲ್ಲೂ ಎಲ್ಲ ಇಂಪಾರ್ಟೆಂಟ್ ಒಳಗಡೆ ಕೊಟ್ಟಿದ್ದಾರೆ। ಸೊ ನೀವು ಅದನ್ನ ನೋಡ್ಕೊಂಡು ಬಿಟ್ಟು ಓದಬೇಕಾಗುತ್ತೆ। ಸೊ ಪ್ಲಾನಿಂಗ್ ಲೆಜಿಸ್ಲೇಷನ್ ಸೊ ಇದಿಷ್ಟು ಎಲ್ಲ ನಿಮಗೆ ಒಂದೇ ಬುಕ್ ಅಲ್ಲಿ ಸಿಗುತ್ತೆ ಅದು ಅರ್ಬನ್ ಟ್ರಾನ್ಸ್ಪೋರ್ಟ್ ಪ್ಲಾನಿಂಗ್ ಅಂತ ಒಂದು ಬುಕ್ ಇದೆ ಅದರಲ್ಲಿ ಬಂದ್ಬಿಡುತ್ತೆ। ನೆಕ್ಸ್ಟ್ ಎನ್ವೈರನ್ಮೆಂಟಲ್ ಸ್ಟಡೀಸ್ ಅಂತ ಬರುತ್ತೆ ನೋಡಿ ಇದಕ್ಕೆ ನಾನು ಹೇಳ್ಕೊಡ್ತೀನಿ ಎನ್ವೈರನ್ಮೆಂಟಲ್ ಸ್ಟಡೀಸ್ ಅಂತ ಇದೆ ಇದರಲ್ಲಿ ಎನ್ವೈರನ್ಮೆಂಟಲ್ ಪೊಲ್ಯೂಷನ್ ಕಂಟ್ರೋಲ್ ಯಾವ ತರ ಮಾಡಬೇಕು ಈಗ ಆಲ್ರೆಡಿ ನಾನು ಕ್ಲಾಸಸ್ ಮಾಡ್ತಾ ಇದೀನಿ ನೀವು ರೆಫರ್ ಮಾಡಬಹುದು ನಮ್ಮ ಯೂಟ್ಯೂಬ್ ಚಾನೆಲ್ ಆಲ್ರೆಡಿ ಕ್ಲಾಸಸ್ ಇದೆ ಎನ್ವೈರನ್ಮೆಂಟಲ್ ಕನ್ಸರ್ನ್ಸ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಈಗ ವಾಟರ್ ಸಪ್ಲೈ ವಾಟರ್ ಸಪ್ಲೈ ಮೇಲೇನು ಸ್ವಲ್ಪ ಕೊಟ್ಟಿದ್ದಾರೆ ರೂರಲ್ ವಾಟರ್ ಸಪ್ಲೈ ಅಂಡ್ ಸ್ಯಾನಿಟೇಷನ್ ಇದು ನಾನು ಆಲ್ರೆಡಿ ಹೇಳಿದೀನಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಆಲ್ಮೋಸ್ಟ್ ಇದೆ ಇರುತ್ತೆ ರೈಟ್। ಸೋ ಅದನ್ನ ನೀವು ಬೇಕಾದ್ರೆ ಅದನ್ನು ನಮ್ಮ ಚಾನೆಲ್ ಅಲ್ಲಿ ಇದೆ ನೀವು ನೋಡ್ಕೋಬಹುದು। ನೆಕ್ಸ್ಟ್ ಇಂಪಾರ್ಟೆಂಟ್ ಟ್ರಾನ್ಸ್‌ಪೋರ್ಟೇಷನ್ ಇಂಜಿನಿಯರಿಂಗ್ ಟ್ರಾನ್ಸ್‌ಪೋರ್ಟೇಷನ್ ಅಲ್ಲಿ ನೋಡಿ ನಾರ್ಮಲ್ ಆಗಿ ಹೈವೇ ಜಾಸ್ತಿ ಕೊಟ್ಟಿಲ್ಲ ರೈಲ್ವೆ ಏರ್‌ಪೋರ್ಟ್ ಹಾರ್ಬರ್ ಇದನ್ನ ಸ್ವಲ್ಪ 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 ಕೊಟ್ಟಿದ್ದಾರೆ ನೀವು ಅದನ್ನ ರೆಫರ್ ಮಾಡಬಹುದು ಗೊತ್ತಾ। ಈಗ ನೆಕ್ಸ್ಟ್ ಟ್ರಾಫಿಕ್ ಸ್ಟಡೀಸ್ ಅಂತ ಬರುತ್ತೆ ಆ ಟ್ರಾಫಿಕ್ ಸ್ಟಡೀಸ್ ಅಲ್ಲಿ ನೋಡಿ ಇಂಟರ್‌ಪ್ರಿಟೇಷನ್ ಆಫ್ ಟ್ರಾಫಿಕ್ ಸ್ವಲ್ಪ ಜಾಸ್ತಿ ಇದೆ ರೈಟ್। ಟ್ರಾಫಿಕ್ ಸ್ಟಡೀನ ತುಂಬಾ ಇಂಪಾರ್ಟೆಂಟ್ ಇದೆ ಓದಬೇಕು ಎಲ್ಲ ಓದಬೇಕಾಗುತ್ತೆ ಟ್ರಾಫಿಕ್ ಸ್ಟಡೀಸ್ ಜಾಸ್ತಿ ಇದೆ। ಇಂಟರ್‌ಪ್ರಿಟೇಷನ್ ಆಫ್ ಟ್ರಾಫಿಕ್ ಸ್ಟಡಿ ಟ್ರಾಫಿಕ್ ಫ್ಲೋ ಥಿಯರಿ ಏನಿದೆ ಅದು ಓದಬೇಕು ಟ್ರಾಫಿಕ್ ರೆಗುಲೇಷನ್ ಏನೇನ್ ಮಾಡ್ತಾರೆ ಅದನ್ನು ಓದಬೇಕು ರೈಟ್। ಇದಕ್ಕೆಲ್ಲದಕ್ಕೂ ಬುಕ್ ರೆಫರೆನ್ಸ್ ಹೇಳ್ತೀನಿ ದಯವಿಟ್ಟು ಲಾಸ್ಟ್ ವರೆಗೂ ನೋಡಿ। ನೆಕ್ಸ್ಟ್ ಇದು ಸಿಲೆಬಸ್ ಬಂದ್ಬಿಟ್ಟು ಹೌಸಿಂಗ್ ಅಂತ ಇದೆ। ಹೌಸಿಂಗ್ ಅಲ್ಲಿ ಯಾವ ತರ ಹೌಸಿಂಗ್ ಮಾಡ್ತೀವಿ ಏನೇನ್ ರೂಲ್ಸ್ ನ ಫಾಲೋ ಮಾಡ್ತೀವಿ ಏನೇನಿದೆ ಅದೆಲ್ಲ ನಾವು ನೋಡಬೇಕಾಗುತ್ತೆ। ಕರ್ನಾಟಕದ್ದು ನೋಡಬೇಕು ಮತ್ತೆ ಸೆಂಟ್ರಲ್ ದು ನೋಡಬೇಕು। ಬಿಲ್ಡಿಂಗ್ ಮಟೀರಿಯಲ್ಸ್ ಅಂಡ್ ಟೆಕ್ನಾಲಜಿ ನಾರ್ಮಲ್ ಬಿಲ್ಡಿಂಗ್ ಮಟೀರಿಯಲ್ಸ್ ಅಂಡ್ ಟೆಕ್ನಾಲಜಿ ಇಲ್ಲ ಇದು ಸ್ವಲ್ಪ ಬೇರೆ ತರ ಕೊಟ್ಟಿದ್ದಾರೆ ನೋಡಬಹುದು ನೀವು। ಗ್ಲೋಬಲ್ ವಾರ್ಮಿಂಗ್ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಎನ್ವೈರನ್ಮೆಂಟಲ್ ಫ್ರೆಂಡ್ಲಿ ಕಾಸ್ಟ್ ಎಫೆಕ್ಟಿವ್ ಅಂದ್ರೆ ಪ್ರೆಸೆಂಟ್ ಏನ್ ನಡೀತಾ ಇದೆ ಆಯ್ತಾ ಅದರ ರಿಲೇಟೆಡ್ ನೀವು ಬಿಲ್ಡಿಂಗ್ ಮಟೀರಿಯಲ್ಸ್ ಓದಬೇಕಾಗುತ್ತೆ। ಸುಮ್ಮನೆ ನಾರ್ಮಲ್ ಏನು ಬ್ರಿಕ್ ಅದು ನಿಮಗೆ ನಾಲೆಜ್ ಇದ್ರೆ ಸಾಕು ಬಟ್ ಇದನ್ನು ನಿಮಗೆ ಹೆಲ್ಪ್ ಮಾಡಬೇಕಂತಂದ್ರೆ ಪ್ರೆಸೆಂಟ್ ಏನ್ ನಡೀತಾ ಇದೆ ಅದು ಓದಬೇಕು।
ಅಲ್ಟರ್ನೇಟ್ ಬಿಲ್ಡಿಂಗ್ ಟೆಕ್ನಾಲಜಿ. ಇದಂತೂ ತುಂಬಾ ಇಂಪಾರ್ಟೆಂಟ್ ಇದೆ ನೋಡಿ, ತುಂಬಾ ಇಂಪಾರ್ಟೆಂಟ್ ಇದೆ. ಇದು ಬಂದ್ಬಿಟ್ಟು ಬಿಲ್ಡಿಂಗ್ ಕೋಡ್ಸ್ ಅಂಡ್ ಬೈ ಲಾಸ್, ಇದಂತೂ ಬರಲೇಬೇಕು. ಇದ್ರ ಮೇಲೆ 100% ಎಲ್ಲ ಕ್ವಶನ್ಸ್ ಕೇಳ್ತಾರೆ. ಆಮೇಲೆ ಬಿಲ್ಡಿಂಗ್ ಪರ್ಮಿಟ್ಸ್, ರೈಟ್, ಬಿಲ್ಡಿಂಗ್ ಬೈ ಲಾಸ್, ಬಿಲ್ಡಿಂಗ್ ಪರ್ಮಿಟ್ಸ್ ತುಂಬಾ ಇಂಪಾರ್ಟೆಂಟ್ ಇದೆ, ಯಾವ ತರ ಓದ್ಬೇಕು ಹೇಳ್ಕೊಡ್ತೀನಿ. ಬಿಲ್ಡಿಂಗ್ ಡಿಸೈನ್ ಅಂಡ್ ಡ್ರಾಯಿಂಗ್, ಸೊ ಇದಿಷ್ಟು ಏನಿದೆ ಅಂತಂದ್ರೆ ಇದಿಷ್ಟು ಕಂಪ್ಲೀಟ್ ನೀವು ನೋಡಬಹುದು. ಇದು ನಿಮ್ಮ ಸೆಲೆಬಸ್ ಇದೆ, ಟೌನ್ ಪ್ಲಾನಿಂಗ್ ಎ, ಇದು ಸೆಲೆಬಸ್ ಇದೆ, ರೈಟ್. ಸೊ ಇವಾಗ ನೋಡೋಣ ಬನ್ನಿ, ಒಂದೊಂದಾಗಿ ಸಬ್ಜೆಕ್ಟ್ ನ ಯಾವ ತರ ಬುಕ್ಸ್ ರೆಫರ್ ಮಾಡಬೇಕು, ಏನೇನು ರೆಫರ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಓಕೆ, ಈಗ ಇದಿಷ್ಟು ಸಬ್ಜೆಕ್ಟ್ಸ್ ಬಗ್ಗೆ ನಾನು ಹೇಳಿದ್ದೀನಿ. ಈಗ ನೋಡಿ, ಫಸ್ಟ್ ಟೌನ್ ಪ್ಲಾನಿಂಗ್ ಎ ಅಲ್ಲಿ ಫಸ್ಟ್ ಸಬ್ಜೆಕ್ಟ್ ಯಾವ್ದಿತ್ತು? ಅರ್ಬನ್ ಅಂಡ್ ರೀಜನಲ್ ಪ್ಲಾನಿಂಗ್. ಸೊ ಅದಕ್ಕೆ 100% ಈ ಬುಕ್ ಇಂದ ಬಿಟ್ಬಿಟ್ಟು ಏನು ಬರೋದಿಲ್ಲ. ಅರ್ಬನ್ ರೀಜನಲ್ ಪ್ಲಾನಿಂಗ್ ಗೆ ಟ್ರಾಫಿಕ್ ಇಂಜಿನಿಯರಿಂಗ್ ಅಂತ ಒಂದು ಬುಕ್ ಬರುತ್ತೆ, ಅದು ಕಡಿಯಾಳಿ ಅವ್ರದ್ದಿದೆ, ಕಡಿಯಾಳಿ, ಎಲ್ ಆರ್ ಕಡಿಯಾಳಿ ಅಂತಿದೆ, ಕನ್ನಡ ಪಬ್ಲಿಕೇಶನ್. 100% ನಿಮ್ದು ಏನೇ ಕ್ವಶನ್ ಇದ್ರು, ಯಾವುದೇ ಒಂದು ಸೆಲೆಬಸ್ ಇದ್ರು ಈ ಬುಕ್ ಅಲ್ಲಿ ಕವರ್ ಆಗುತ್ತೆ. ಈ ಬುಕ್ ಬಂದ್ಬಿಟ್ಟು ಅರ್ಬನ್ ರೀಜನಲ್ ಪ್ಲಾನಿಂಗ್ಗೂ ಯೂಸ್ ಆಗುತ್ತೆ, ಟ್ರಾಫಿಕ್ ಇಂಜಿನಿಯರಿಂಗ್ ಏನಿದೆ ಅದಕ್ಕೂ ಯೂಸ್ ಆಗುತ್ತೆ, ಎರಡು ಇದೆ ಅದರಲ್ಲಿ, ರೈಟ್. ಸೊ ನೀವು ಒಂದ್ ಬುಕ್ ತಗೊಂಡ್ರೆ ಎರಡು ಸಬ್ಜೆಕ್ಟ್ ನ ಕವರ್ ಮಾಡ್ಕೋಬಹುದು, ರೈಟ್. ಇದ್ರದ್ದು ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದ್ರೆ ನಾನು ಹಾಕ್ತೀನಿ, ಸೊ ನೀವು ಬೇಕಾದ್ರೆ ಆಮೇಲೆ ಪರ್ಚೇಸ್ ಮಾಡಬಹುದು, ಸರಿನಾ. ಸೊ ಇದು ಬಂದ್ಬಿಟ್ಟು ಫಸ್ಟ್ ಇಂಪಾರ್ಟೆಂಟ್ ಬುಕ್. ಈ ಬುಕ್ ರೆಫರ್ ಮಾಡಿದ್ರೆ ಆಲ್ಮೋಸ್ಟ್ ನಿಮ್ದು ಅದೇನ್ ಫಸ್ಟ್ ಸಬ್ಜೆಕ್ಟ್ ಇದೆಯಲ್ಲ ಅದಕ್ಕೆ ಕವರ್ ಆಗುತ್ತೆ, ಮತ್ತೆ ಟ್ರಾಫಿಕ್ ಇಂಜಿನಿಯರಿಂಗು ಕವರ್ ಆಗುತ್ತೆ. ಎನ್ವೈರ್ಮೆಂಟಲ್ ಸ್ಟಡೀಸ್, ಈಗ ಎನ್ವೈರ್ಮೆಂಟಲ್ ಸ್ಟಡೀಸ್ ಎಲ್ಲಿಂದ ರೆಫರ್ ಮಾಡ್ಬೇಕು? ರೆಫರ್ ಅವರ್ ಯೂಟ್ಯೂಬ್ ಚಾನಲ್ ವಿಡಿಯೋಸ್. ನಮ್ಮ ಚಾನಲ್ ಅಲ್ಲಿ ನಾನು ಆಲ್ರೆಡಿ ನಾನು ಸೀರೀಸ್ ಸ್ಟಾರ್ಟ್ ಮಾಡಿದ್ದೀನಿ ಆರ್ ಡಬ್ಲ್ಯೂ ಎಸ್ ಎಕ್ಸಾಮ್ಗೋಸ್ಕರ, ಸೇಮ್ ಅದೇ ತರ ಕೊಟ್ಟಿದ್ದಾರೆ. ಬಟ್ ನಾನಂತೂ ಕಂಪ್ಲೀಟ್ ಮಾಡೇ ಕೊಡ್ತೀನಿ, ನಿಮ್ಗೆ ಏನು ಎಲ್ಲೂ ರೆಫರ್ ಮಾಡಬೇಕಾಗಿಲ್ಲ. ನಮ್ಮ ಚಾನಲ್ ನಿಮ್ಗೆ ಗೊತ್ತಿದೆ, ಸಿವಿಲ್ ವಿತ್ ಸುದೀರ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸೊ ನಾ ಯಾಕೆ ಹೇಳ್ತಾ ಇರ್ತೀನಿ ಅಂದ್ರೆ, ಸಬ್ಸ್ಕ್ರೈಬ್ ಮಾಡಲ್ದೇನೆ ತುಂಬಾ ಜನ ನೋಡ್ತಾ ಇದಾರೆ, ಅವ್ರಿಗೆ ನೋಟಿಫಿಕೇಶನ್ ಹೋಗೋದಿಲ್ಲ ಅದಕ್ಕೆ. ಸೊ ಎನ್ವೈರ್ಮೆಂಟಲ್ ಸ್ಟಡೀಸ್ದು ಒಂದು ಪ್ಲೇಲಿಸ್ಟ್ ಮಾಡಿದ್ದೀನಿ, ನೀವು ಹೋಗ್ಬಿಟ್ಟು ನೋಡ್ಬೋದು, ರೈಟ್. ಆ ಪ್ಲೇಲಿಸ್ಟ್ ನಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆಲ್ಲ ವಿಡಿಯೋಸ್ ಆಲ್ರೆಡಿ 6-7 ವಿಡಿಯೋಸ್ ಹಾಕಿದ್ದೀನಿ. ಸೊ ಕಂಟಿನ್ಯೂ ಬೇಗ ಕಂಪ್ಲೀಟ್ ಮಾಡ್ಬಿಡ್ತೀನಿ ನೆಕ್ಸ್ಟ್ ವೀಕ್ ಒಳಗಡೆ, ರೈಟ್. ಸೊ ಇವೆರಡು ಸಬ್ಜೆಕ್ಟ್ ಹೇಳ್ಕೊಟ್ಟೆ. ಈಗ ನೆಕ್ಸ್ಟ್ ಟ್ರಾನ್ಸ್ಪೋರ್ಟೇಶನ್ ಇಂಜಿನಿಯರಿಂಗ್ ಅಂತ ಇದೆ. ಟ್ರಾನ್ಸ್ಪೋರ್ಟೇಶನ್ ಇಂಜಿನಿಯರಿಂಗ್ ಅಲ್ಲಿ ಫಸ್ಟ್ ಬಂದ್ಬಿಟ್ಟು ರೈಲ್ವೆ, ಏರ್ಪೋರ್ಟ್, ಹಾರ್ಬರ್, ಟ್ರಾಫಿಕ್ ಸ್ಟಡೀಸ್, ಇವು ನಾಲ್ಕು ಸಬ್ಜೆಕ್ಟ್ ನ ಕೊಟ್ಟಿದ್ದಾರೆ. ಇದನ್ನು ಕೊಟ್ಟಿದ್ದಾರೆ, ಯಾವುದು, ಹೈವೇನು ಇದೆ, ಹೈವೇನು ಸ್ವಲ್ಪ ಇದೆ. ಸೊ ಆಲ್ಮೋಸ್ಟ್ 5 ಸಬ್ಜೆಕ್ಟ್ ನ ಅವರು ಒಂದೇ ಸಬ್ಜೆಕ್ಟ್ ಅಲ್ಲಿ ಕೊಟ್ಟಿದ್ದಾರೆ. ನಾನಂತೂ ನನ್ನ ಕಡೆಯಿಂದ ಹೇಳ್ತೀನಿ ಎಲ್ಲರಿಗೆ, ಇಲ್ಲಿ ಹೇಳಿದೆ ನೋಡಿ, ರೆಫರ್ ಎನಿ ಬೆಸ್ಟ್ PDF ನೋಟ್ಸ್ ಅಂಡ್ ಡೋಂಟ್ ಟೇಕ್ ಎನಿ ಬುಕ್ಸ್ ಫಾರ್ ದೀಸ್ ಸಬ್ಜೆಕ್ಟ್ಸ್. ಯಾವ ಸಬ್ಜೆಕ್ಟ್ಗೆ? ರೈಲ್ವೆ, ಏರ್ಪೋರ್ಟ್, ಹಾರ್ಬರ್, ಈ ಮೂರು ಸಬ್ಜೆಕ್ಟ್ಗೆ ಬುಕ್ ತಗೊಳ್ಬೇಡಿ. ನೀವು ರೆಫರ್ ಮಾಡಿ ನಾರ್ಮಲಿ, ಏನಿದೆ ನಾರ್ಮಲ್ ಏನು PDFs ಇರುತ್ತೆ ಅದನ್ನು ಓದಿ ಸಾಕು, ಅಷ್ಟೇ, ಸ್ವಲ್ಪ ಸ್ವಲ್ಪನೇ ಇದೆ, ಅದಕ್ಕೆಲ್ಲ ಬುಕ್ ರೆಫರ್ ಮಾಡೋದು ಬೇಕಾಗಿಲ್ಲ ಅಂತ ನಾನು ಅನ್ಕೋತೀನಿ. ಬಟ್ ಟ್ರಾಫಿಕ್ ಸ್ಟಡೀಸ್ಗೆ ನೀವು 100% ಬುಕ್ ನ ರೆಫರ್ ಮಾಡಬೇಕು, ಯಾಕೆಂದ್ರೆ ಸಬ್ಜೆಕ್ಟ್ ಜಾಸ್ತಿ ಇದೆ, ಸೆಲೆಬಸ್ ಜಾಸ್ತಿ ಇದೆ. ಯಾವ ಬುಕ್ಕು? ಮತ್ತೆ ಅದೇ ಬುಕ್, ಕಡಿಯಾಳಿ ಬುಕ್. ಒಂದು ಬುಕ್ ತಗೊಂಡ್ರೆ ಅದರಲ್ಲೇ ಎರಡು ಬರುತ್ತೆ. ಸೊ ನೀವು ಬೆಟರ್ ಇವೆರಡೂನ ತಗೊಂಡ್ರೆ, ನೀವು ಇದೊಂದು ಬುಕ್ ತಗೊಂಡ್ರೆ ಬೆಟರ್, ಎರಡಕ್ಕೂ ಹೆಲ್ಪ್ ಆಗುತ್ತೆ, ಅರ್ಬನ್ಗೆ, ಪ್ಲಾನಿಂಗ್ಗೆ, ಮತ್ತೆ ಟ್ರಾಫಿಕ್ ಸ್ಟಡೀಸ್ಗೆ. ಓಕೆ, ಮೂರು ಸಬ್ಜೆಕ್ಟ್ ಹೇಳ್ಕೊಟ್ಟಿದ್ದೀನಿ ಸೋರ್ಸ್ ಎಲ್ಲಿಂದ ಓದ್ಬೇಕಂತ. ನೆಕ್ಸ್ಟ್ ಅಂಡ್ ವೆರಿ ಇಂಪಾರ್ಟೆಂಟ್, ದಟ್ ಈಸ್ ಎನ್ ಹೌಸಿಂಗ್. ಹೌಸಿಂಗ್ ಏನ್ ಮಾಡ್ಬೇಕು ಗೊತ್ತಾ? ಇದಕ್ಕೆ ಇದು ಹೊಸ ಸಬ್ಜೆಕ್ಟ್ ನಮಗೆ, ಯಾಕೆಂದ್ರೆ ಇದು ಆಕ್ಚುಲಿ ಇದು ಆರ್ಕಿಟೆಕ್ಚರ್ ಅವರಿಗೆ ಸ್ವಲ್ಪ ಕಾಮನ್ ಆಗಿರುತ್ತೆ, ಅವರು ರಿಲೇಟೆಡ್ ಇರುತ್ತೆ. ನಾವು ಸಿವಿಲ್, ನಾವು ಅದು ಜಾಸ್ತಿ ಓದಿರಲ್ಲ, ರೈಟ್. ನಿಮ್ಮ ಯಾರಾದ್ರೂ ಫ್ರೆಂಡ್ ಇದ್ರೆ ಅವ್ರನ್ನ ರೆಫರೆನ್ಸ್ ತಗೊಳ್ಳಿ, ಇಲ್ಲ ಇಲ್ಲ ಯಾರು ಇಲ್ಲ ಅಂದ್ರೆ ಇಲ್ಲಿ ಹೇಳ್ತೀನಿ. ರೆಫರ್ ಆಲ್ ಸ್ಟೇಟ್ ಗೌರ್ಮೆಂಟ್ ಅಂಡ್ ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಫಾರ್ ಲೇಟೆಸ್ಟ್ ನ್ಯೂಸ್ ಅಂಡ್ ರೂಲ್ಸ್. ಯಾಕೆ ಸರ್ ವೆಬ್ಸೈಟ್ ಮಾಡ್ಬೇಕಂದ್ರೆ, ಲೇಟೆಸ್ಟ್ ಏನಿರುತ್ತೆ ಅದ್ರ ಮೇಲೆ ಕ್ವಶನ್ ಬರುತ್ತೆ. ಲೇಟೆಸ್ಟ್ ಏನೇನು ರೂಲ್ಸ್ ಇರುತ್ತೆ, ರೆಗ್ಯುಲೇಷನ್ಸ್ ಇರುತ್ತೆ, ಪಾಲಿಸೀಸ್ ಇರುತ್ತೆ, ಬೈಲಾಸ್ ಇರುತ್ತೆ, ಅದ್ರ ಮೇಲೇನೆ ಕ್ವಶನ್ಸ್ ಬರೋದು ಅಂತ ನಾನು 100% ನಿಮಗೆ ಬರ್ಕೊಡ್ತೀನಿ. ನೀವು ಎಕ್ಸಾಮ್ ಆದ್ಮೇಲೆ ಗೊತ್ತಾಗುತ್ತೆ ನಾನು ಹೇಳದ್ಮೇಲೆ, ನೀವು ಬಂದು ಹೇಳ್ತೀರಾ ಸರ್ ನೀವು ಹೇಳಿದಂಗೆ ಬಂದಿದೆ ಅಂತ, ಕರೆಕ್ಟಾ? ಸೊ ಅದಕ್ಕೆ, ಯಾಕೆಂದ್ರೆ ನಮ್ ಆಸ್ ಮೈ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇರೋದು, ಸೆಲೆಬಸ್ ನೋಡ್ಬಿಟ್ಟು ನಾವೆಲ್ಲ ಅನಲೈಸ್ ಮಾಡ್ತೀವಿ, ಸುಮ್ಮನೆ ಹೇಳೋದಿಲ್ಲ, ರೈಟ್. ಅನಲೈಸ್ ಮಾಡಿದ್ಮೇಲೆ ಹೇಳೋದು. ಈಗ ನೀವು ರೆಫರ್ ಮಾಡಂತ ಇದ್ದೀರಾ ಸರ್ ವೆಬ್ಸೈಟ್ ಯಾವುದು ನೋಡಿ, ಮುನ್ಸಿಪಾಲಿಟಿ ಡಿಪಾರ್ಟ್ಮೆಂಟ್ ಅಂಡ್ ಗೌರ್ಮೆಂಟ್ ಆಫ್ ಕರ್ನಾಟಕ. ಮುನ್ಸಿಪಾಲಿಟಿ ಡಿಪಾರ್ಟ್ಮೆಂಟ್ ಬೈ ಗೌರ್ಮೆಂಟ್ ಆಫ್ ಕರ್ನಾಟಕ, ಇಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಈ ಲಿಂಕ್ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೊಟ್ಟಿದ್ದೀನಿ, ನೀವು ಹೋಗಿ ಅಲ್ಲಿಂದನು ವಿಸಿಟ್ ಮಾಡಿ. ಏನ್ ಮಾಡ್ಬೇಕು ಗೊತ್ತಾ? ನಾನು ಅದು ಒಂದು ಒಂದೇ ಈ ಮೂರು ಹೇಳಿದ ತಕ್ಷಣ ತೋರಿಸ್ಕೊಡ್ತೀನಿ ಯಾವ ತರ ವೆಬ್ಸೈಟ್ನ ವೆಬ್ಸೈಟ್ ಇಂದ ಓದ್ಬೇಕು ಅಂತ. ಓದಾಯ್ತಾ? ನೆಕ್ಸ್ಟ್ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಆಫ್ ಗೌರ್ಮೆಂಟ್ ಆಫ್ ಕರ್ನಾಟಕ, ಇದ್ರದ್ದು ವೆಬ್ಸೈಟ್ ಇದೆ. ಸೊ ಈ ವೆಬ್ಸೈಟ್ ಅಂದನು ಈ ಹೌಸಿಂಗ್ ಏನೇ ರಿಲೇಟೆಡ್ ಇರುತ್ತೆ ನೀವು ಓದ್ಬೋದು. ಓದಾಯ್ತಾ? ಆಮೇಲೆ ಸೆಂಟ್ರಲ್ ಅಲ್ಲಿ ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ಆರ್ಗನೈಸೇಷನ್ ಅಂತ ಇದೆ, ಅದು ಮಿನಿಸ್ಟ್ರಿ ಆಫ್ ಹೌಸಿಂಗ್ ಅಂಡ್ ಅರ್ಬನ್ ಅಫೇರ್ಸ್. ಈ ಮಿನಿಸ್ಟ್ರಿದು ಏನ್ ವೆಬ್ಸೈಟ್ ಇರುತ್ತೆ ಅದನ್ನು ಫಾಲೋ ಮಾಡ್ಕೊಂಡು ಇರಬೇಕು. ಏನೇ ಒಂದು ಹೊಸ ರೂಲ್ಸ್ ಬಂದ್ರೆ ಅವ್ರು ಅಪ್ಡೇಟ್ ಮಾಡ್ತಾರೆ, ನಾವು ಅದನ್ನ ಶಾರ್ಟ್ ನೋಟ್ಸ್ ಅಲ್ಲಿ ಬರ್ಕೋಬೇಕು. ಇದೊಂದೇ
ನಿಮಗೇನ್ ಅಂತಂದ್ರೆ ಸೋರ್ಸ್ ಇದೆ, ಬೇರೆ ಯಾವುದು ಸೋರ್ಸ್ ಹುಡುಕಿದ್ರೆ ಅಲ್ಲಿ ಕರೆಕ್ಟ್ ಆಗಿ ಸಿಗೋದಿಲ್ಲ. ವೆಬ್ಸೈಟ್ಸ್ ನ ರೆಫರ್ ಮಾಡಿ ನೋಟ್ಸ್ ಮಾಡ್ಕೊಳ್ಳಿ, ಸೋ ದಟ್ ನಿಮಗೆ ಫ್ಯೂಚರ್ ಅಲ್ಲಿ ಯಾವುದೇ ಒಂದು ಎಕ್ಸಾಮ್ ಇದೆ ರಿಲೇಟೆಡ್ ಬಂದ್ರೆ ಬರಿಬಹುದು ಅಂತ ಹೇಳ್ತೀನಿ. ಈಗ ನಾನೇನ್ ಮಾಡ್ತೀನಿ ಗೊತ್ತಾ, ಒಂದ್ ಎರಡ್ ನಿಮಿಷದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ ವೆಬ್ಸೈಟ್ ಯಾವ ತರ ಇರುತ್ತೆ, ಆ ವೆಬ್ಸೈಟ್ ಇಂದ ನೀವು ಯಾವ ತರ ನಾನು ಓದ್ಬೇಕು, ಅಲ್ಲಿಂದ ಶಾರ್ಟ್ ನೋಟ್ಸ್ ತೆಕ್ಕೊಳ್ಬೇಕು ಸರ್ ಅದನ್ನ ತೋರಿಸ್ಬೇಕು ತಾನೆ ನಿಮ್ಗೆ. ಸುಮ್ನೆ ವೆಬ್ಸೈಟ್ ರೆಫರ್ ಮಾಡಿದ್ರೆ ಕಷ್ಟ ಆಗುತ್ತೆ ರೈಟ್. ನಾನು ತೋರಿಸ್ತೀನಿ ಬನ್ನಿ ಇವಾಗ ನೋಡೋಣ. ಸೊ ಈಗ ನೋಡಿ, ಇಲ್ಲಿ ಪೌರಾಡಳಿತ ನಿರ್ದೇಶನಾಲಯ ವೆಬ್ಸೈಟ್ ಇದೆ. ಈ ವೆಬ್ಸೈಟ್ ಏನಿದೆ ಇಲ್ಲಿ ಮುನ್ಸಿಪಲ್ ಅಡ್ಮಿನ್ ಡಾಟ್ ಜಿಒ ಡಾಟ್ ಅದು ವೆಬ್ಸೈಟ್ ನ ಲಿಂಕ್ ಕೊಡ್ತೀನಿ. ಸೊ ಇದ್ರಲ್ಲಿ ಬಂದಿದ್ದೀರಾ, ಸೊ ಇಲ್ಲಿ ಎಲ್ಲಿ ಓದ್ಬೇಕು ಸರ್ ಅಂತ ಇಲ್ಲಿ ನೋಡಿ, ಕೆಳಗಡೆ ಬಂದಾಗ ನಾಗರಿಕ ಸೇವೆಗಳು ಯೋಜನೆಗಳು ನಮ್ಮ ಸಿಬ್ಬಂದಿ ಇವೆಲ್ಲ ಇದೆ. ಸೊ ಇಲ್ಲಿ ಏನೇನ್ ಕೊಟ್ಟಿದ್ದಾರೆ, ಎಷ್ಟು ಮಹಾನಗರ ಪಾಲಿಕೆಗಳಿದೆ, ಎಷ್ಟು ನಗರಸಭೆಗಳಿದೆ, ಎಷ್ಟು ಪುರಸಭೆಗಳಿದೆ, ಎಷ್ಟು ಪಟ್ಟಣ ಪಂಚಾಯಿತಿಗಳಿದೆ. ಸೊ ಮತ್ತೆ ಅದ್ರ ರಿಲೇಟೆಡ್ ಅವ್ರ ನ್ಯೂಸ್ ಇಲ್ಲಿ ಹಾಕ್ತಾ ಇರುತ್ತೆ, ಹೊಸದೇನಿದೆ ಇಲ್ಲಿ ಹಾಕ್ತಾ ಇರ್ತಾರೆ, ಅದನ್ನ ನೋಡ್ತಾ ಇರ್ಬೇಕು. ಬಟ್ ಈಗ ನಿಮಗ್ ಬೇಕಾಗಿರೋದು ನೀವೇನ್ ಮಾಡ್ಬೇಕು ಅಂತ ಇಲ್ಲಿ ಇಲ್ಲಿದೆ ನೋಡಿ, ನಮ್ಮ ಬಗ್ಗೆ ಅಂತ ಇದೆ, ಕಾರ್ಯಗಳು, ಸಂಸ್ಥೆಯ ರಚನೆ, ನಾಗರಿಕರ ಸನ್ನದು, ಮತ್ತೆ ಕಾಯ್ದೆಗಳು ಮತ್ತು ನಿಯಮಗಳು. ಇಲ್ಲಿ ಹೋಗ್ಬೇಕು, ಕಾಯ್ದೆ ಮತ್ತು ನಿಯಮ ಬೇಕು ತಾನೆ ನಮ್ಗೆ. ಇಲ್ಲಿ ನೋಡಿ ಇಷ್ಟೊಂದಿದೆ, ಕರ್ನಾಟಕ ಮಹಾನಗರ ಪಾಲಿಕೆಯ ತಿದ್ದುಪಡಿ ಅಧಿನಿಯಮ ಅಂತ ಕೊಟ್ಟಿದ್ದಾರೆ, ಗೊತ್ತಾಯ್ತಾ? ಅಂದ್ರೆ ಇದು ಅಮೆಂಡ್ಮೆಂಟ್ ಮಾಡಿದ್ದಾರೆ. ಸೊ ಇಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಂಡು ಏನು ಹೊಸದ್ ಮಾಡಿದ್ದಾರೆ, ಹಳೇದೇನಿದೆ ಎರಡೂ ನೀವು ರೆಫರ್ ಮಾಡ್ಬೇಕು. ನೋಡಿ ಇಲ್ಲಿ ಮಾದರಿ ಕಟ್ಟಣಗಳ ಉಪನಿಯಮಗಳು, ಉಪನಿಯಮ ಬಗ್ಗೆ ಹೇಳ್ತಾ ಇದ್ದಾರೆ ಏನಿದೆ ಅಂತ. ಪೌರಸಭೆಗಳ ಅಧಿನಿಯಮ ಅಂದ್ರೆ 1964 ಬಂದಿರೋದು, 1976 ಬಂದಿದೆ, 2010-11 ಕೆಳಗಡೆಯಿಂದ ಮೇಲ್ಗಡೆ ಬರ್ಬೇಕು ನೀವು, ಗೊತ್ತಾಯ್ತಾ? ಈ ತರ ಅಮೆಂಡ್ಮೆಂಟ್ ಏನ್ ಮಾಡಿದ್ದಾರೆ ಅದನ್ನ ನೋಡ್ಕೊಂಡು ನೀವು ಕಲಿಬೇಕು, ಆಯ್ತಾ? ಇದು ಪೌರಾಡಳಿತ ನಿರ್ದೇಶನಾಲಯ ಕರ್ನಾಟಕ ಸರ್ಕಾರದ ಒಂದು ತೋರಿಸ್ತಾ ಇದೀನಿ. ನೆಕ್ಸ್ಟ್ ವೆಬ್ಸೈಟ್ ನೀವು ರೆಫರ್ ಮಾಡಂತ ನಾನು ಹೇಳಿರೋದು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಆಫ್ ಕರ್ನಾಟಕ, ರೈಟ್? ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಗೌರ್ಮೆಂಟ್ ಆಫ್ ಕರ್ನಾಟಕ. ವೆಬ್ಸೈಟ್ ಈಸ್ UDDKR.GOD.IN. ಗೊತ್ತಾಯ್ತಾ? ಇದನ್ನ ಯಾಕೆ ರೆಫರ್ ಮಾಡ್ಬೇಕು ಅಂದ್ರೆ, ಇದಂತೂ ತುಂಬಾ ಇಂಪಾರ್ಟೆಂಟ್ ಇದೆ ನಿಮ್ಗೆ ಈ ಎಕ್ಸಾಮ್ಗೆ. ಇಲ್ಲಿ ನೋಡಿ ಎಷ್ಟೊಂದು ಡಾಟಾ ಇದೆ ನಿಮಗೆ ಓದೋಕೆ, ರೈಟ್? ಯಾವ ತರ ಒಂದು ಪಟ್ಟಣ ಪಂಚಾಯಿತಿ, ಈ ಪಂಚಾಯಿತಿಗಳು ಯಾವ ತರ ಮಾಡ್ತಾರೆ, ಉದ್ದೇಶಗಳೇನಿದೆ, ಅದು ವರ್ಕ್ ಏನಿರುತ್ತೆ ಇಲ್ಲಿ ನೋಡ್ಬೋದು ನೀವು. ಯೋಜನೆಗಳೇನಿದೆ, ಅಮೃತ ನಗರ ಅಂದ್ರೆ ಸ್ಮಾರ್ಟ್ ಸಿಟಿ ಅಂತೀವಿ ನೋಡಿ, ಸೊ ಅದ್ರದ್ದು ಏನಿದೆ, ಸ್ಮಾರ್ಟ್ ಸಿಟಿನೂ ತುಂಬಾ ಇಂಪಾರ್ಟೆಂಟ್ ಇದೆ ನಿಮ್ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ. ಸೊ ಅದನ್ನೆಲ್ಲ ನೀವು ಇಲ್ಲಿ ಓದ್ಬೇಕಾಗುತ್ತೆ. ಇಲ್ಲಿ ಮೇಲ್ಗಡೆ ನೋಡಿದ್ರೆ ಇಲ್ಲಿ ನೋಡಿ ಕಾಯ್ದೆ ಮತ್ತು ನಿಯಮಗಳು ಅಂತ ಇದಿದೆ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಬರುತ್ತೆ, ಇಲ್ಲೇನಿದೆ ನೋಡಿ, ಕರ್ನಾಟಕ ಮುನ್ಸಿಪಲ್ ಆಕ್ಟ್ 1964-76-2010, ಆಯ್ತಾ? ಆಮೇಲೆ ಸ್ಟ್ರಿಕ್ಟ್ ವೆಂಡರ್ಸ್ ಇವೆಲ್ಲ ಇದೆ ಇಲ್ಲಿ, ಒಂದೊಂದಾಗಿ ನಿಮ್ಗೆ. ಇಲ್ಲಿ ನೋಡಿ ಇಲ್ಲಿದೆ ಅರ್ಬನ್ ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ಆಕ್ಟ್ 1961 ಇದೆ, ಸೊ 1987 ಒಂದಿದೆ, 73 ಇದೆ, ಸೊ ಇದು ಓಲ್ಡ್ ಇದೆ. ಹೊಸದ್ ಏನ್ ಕೊಟ್ಟಿದ್ದಾರೆ ಅದನ್ನ ನೀವು ಇಲ್ಲಿ ರೆಫರ್ ಮಾಡ್ಬೇಕಾಗುತ್ತೆ, ರೈಟ್? ಆಕ್ಟ್ಸ್ ಅಂಡ್ ರೂಲ್ಸ್ ವೆರಿ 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 ಇಂಪಾರ್ಟೆಂಟ್, ಗೊತ್ತಾಯ್ತಾ? ಇದರಿಂದನೇ ಓದ್ಬೋದು ನೀವು, ಬೇರೆ ಯಾವುದು ಎಲ್ಲ ಕಡೆಯಿಂದ ಓದ್ರೆ ನಿಮಗೆ ಸಿಗೋದಿಲ್ಲ, ಗೊತ್ತಾಯ್ತಾ? ಸೊ ಇಲ್ಲಿ ನೀವು ಡಿಪಾರ್ಟ್ಮೆಂಟ್ ಬಗ್ಗೆನೂ ಓದ್ಕೋಬಹುದು, ಅವ್ರದ್ದು ಮುಖಪಟ ಇದೆ, ಸರ್ಕಾರಿ ಆದೇಶಗಳು ಏನ್ ಬರುತ್ತೆ ಅದನ್ನ ಓದ್ಬೋದು. ಸೊ ಇದನ್ನ ನೀವು ರೆಫರ್ ಮಾಡಿ. ಇದು ಸೆಕೆಂಡ್ ವೆಬ್ಸೈಟ್. ಥರ್ಡ್ ವೆಬ್ಸೈಟ್ ಏನ್ ಗೊತ್ತಾ, ಇಲ್ಲಿದೆ ನೋಡಿ, ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ಆರ್ಗನೈಸೇಷನ್, ದಟ್ ಇಸ್ ಅ ಗೌರ್ಮೆಂಟ್ ಆಫ್ ಇಂಡಿಯಾ, ಮಿನಿಸ್ಟ್ರಿ ಆಫ್ ಹೌಸಿಂಗ್ ಅಂಡ್ ಅರ್ಬನ್ ಅಫೇರ್ಸ್. ಸೊ ಇದ್ಯಾಕೆ ಓದ್ಬೇಕು, ಇದರಲ್ಲೂ ತುಂಬಾ ಇಂಪಾರ್ಟೆಂಟ್ ಇದೆ. ಇದಕ್ಕೆ ಬಿಲ್ಡಿಂಗ್ ಬೈಲಾಸ್ ಏನಿದೆ ಅದನ್ನ ಓದಕ್ಕೆ, ಬಿಲ್ಡಿಂಗ್ ಬೈಲಾಸ್ ಸೆಂಟ್ರಲ್, ಬಿಲ್ಡಿಂಗ್ ಬೈಲಾಸ್ ಕರ್ನಾಟಕ ಗೌರ್ಮೆಂಟ್, ಎರಡು ಓದ್ಬೇಕು, ಎರಡು ಬೇರೆ ಬೇರೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅವ್ರನ್ನ ರೆಫರೆನ್ಸ್ ಇಟ್ಕೊಂಡ್ಬಿಟ್ಟು ಇವರು ರೆಫರ್ ಮಾಡ್ತಾರೆ. ಸೊ ನೀವು ಬೆಟರ್ ಫಸ್ಟ್ ಸೆಂಟ್ರಲ್ ಓದ್ಕೊಳ್ಳಿ, ಅದಾದ್ಮೇಲೆ ಕರ್ನಾಟಕ ಓದಿ. ಸೊ ಇದಕ್ಕೆ ನೀವು ಹೋದಾಗ ಇಲ್ಲಿ ನೋಡ್ಬೋದು, ಈ ವೆಬ್ಸೈಟ್ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ ಯಾವ ವೆಬ್ಸೈಟ್ ಇದೆ ಅಂತ. ಇಲ್ಲಿ ಹೋದಾಗ ನೀವು ನೋಡ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ಮಾಡೆಲ್ ಬಿಲ್ಡಿಂಗ್ ಬೈಲಾಸ್ 2016 ಅಂತ. ಇದನ್ನ ನೀವು ಡೌನ್ಲೋಡ್ ಅಂತ ಕೊಟ್ಟಾಗ ಈ ತರ ಓಪನ್ ಆಗುತ್ತೆ ನೋಡಿ, ಮಾಡೆಲ್ ಬಿಲ್ಡಿಂಗ್ ಬೈಲಾಸ್. ಸೊ ಇದು ನೀವು ಡೌನ್ಲೋಡ್ ಇದೇ ವೆಬ್ಸೈಟ್ ಇಂದ ನಾನು ಇವಾಗ ಜಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇರೋದು. ಸೊ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಎಲ್ಲ ನೀವು ಆರಾಮಾಗಿ ಕೂತ್ಕೊಂಡು ಕೂಲ್ ಮೈಂಡ್ ಇಟ್ಬಿಟ್ಟು ನಿಮಗೆ ಏನ್ ಬೇಕು ಒಂದು ಸುಮ್ಮನೆ ಕತೆ ತರ ಓದ್ಕೊಂಡು ಹೋಗ್ಬೇಕು, ಯಾವ ಪಾಯಿಂಟ್ ಇಂಪಾರ್ಟೆಂಟ್ ಅನ್ಸುತ್ತೆ ಸೈಡ್ ಬೈ ಸೈಡ್ ನೋಟ್ಸ್ ಅಲ್ಲಿ ಬರೀಬೇಕು. ಸೊ ಇದೊಂದೇ ಮಾರ್ಗ, ಬೇರೆ ಯಾವ ಮಾರ್ಗನೂ ಇಲ್ಲ ನಿಮಗೆ, ಗೊತ್ತಾಯ್ತಾ? ಸೊ ಐ ಹೋಪ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ಸ್ಟಡಿ ಪ್ಲಾನ್, ಈಗ ಗೊತ್ತಾಯ್ತು ಸೋರ್ಸ್ ಗೊತ್ತಾಯ್ತು ಬುಕ್ಸ್ ಗೊತ್ತಾಯ್ತು, ಈಗ ಸ್ಟಡಿ ಪ್ಲಾನ್ ಯಾವ ತರ ಮಾಡಬೇಕು ಅದನ್ನ ನಾನು ಹೇಳ್ಕೊಡ್ತೀನಿ. ಸೊ ಹೌಸಿಂಗ್ ಬಗ್ಗೆ ಗೊತ್ತಾಯ್ತು, ಈಗ ಬಿಲ್ಡಿಂಗ್ ಮೆಟೀರಿಯಲ್ಸ್ ಟೆಕ್ನಾಲಜಿ ಸೇಮ್ ಇರುತ್ತೆ ನೋಡಿ. ಇದು ಬಂದ್ಬಿಟ್ಟು ಇದಿಷ್ಟು ಏನಿದೆ, ಇದು ನಮ್ಮ ಸಿಲೆಬಸ್ ಇದೆ. ಸಿಲೆಬಸ್ ನೋಡಿದಾಗ ಅರ್ಥ ಆಗುತ್ತೆ, ಯು ಮಸ್ಟ್ ಹ್ಯಾವ್ ನಾಲೆಜ್ ಆಫ್ ಬೇಸಿಕ್ ಬಿಲ್ಡಿಂಗ್ ಮೆಟೀರಿಯಲ್ಸ್, ಬೇಸಿಕ್ ಬಿಲ್ಡಿಂಗ್ ಮೆಟೀರಿಯಲ್ ನಾಲೆಜ್ ಇರಬೇಕು,
ಸೊ ರೆಫರ್ ರೀಸೆಂಟ್ ಬಿಲ್ಡಿಂಗ್ ಕರೆಂಟ್ ಅಫೇರ್ಸ್ ವಿತ್ ದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಫ್ ಎನಿ ಮ್ಯಾಗಝೀನ್ಸ್ ಆಫ್ ಸಿವಿಲ್ ಇಂಜಿನಿಯರಿಂಗ್. ಅಲ್ಲಿ ನಿಮ್ಗೆ ಸ್ವಲ್ಪ ನಾಲೆಜ್ ಸಿಗುತ್ತೆ. ಬೇಕಾದ್ರೆ ರೆಫರ್ ಮಾಡಿ, ಇಲ್ಲ ಅಂದ್ರೆ ಬಿಡಿ, ಅದು ಕಂಪ್ಲೀಟ್ಲಿ ನಿಮ್ ಚಾಯ್ಸ್. ಬಟ್ ನಾನು ಹೇಳ್ತಾ ಇರೋದು ಯಾವುದೇ ಒಂದು ಮ್ಯಾಗಝೀನ್ನ ರೆಫರ್ ಮಾಡಿ ಸಿವಿಲ್ ರಿಲೇಟೆಡ್. ಓಕೆ, ಈಗ ಬಿಲ್ಡಿಂಗ್ ಕೋಡ್ಸ್ ಅಂಡ್ ಬೈಲಾಸ್ ಆಯ್ತಾ. ನಾನು ನಿಮ್ಗೆ ಹೇಳಿದೆ ಅಲ್ಲಿ ಏನಂತಂದ್ರೆ ಡೈರೆಕ್ಟ್ ಆಗಿ ಸ್ಟಡಿ ಪ್ಲಾನ್ ನೋಡೋಣ ಅಂತ. ಇನ್ನೊಂದೆರಡು ಪಾಯಿಂಟ್ ಇದೆ, ಅದು ಹೇಳ್ಬಿಟ್ಟು ಸ್ಟಡಿ ಪ್ಲಾನ್ ನೋಡೋಣ. ಬಿಲ್ಡಿಂಗ್ ಕೋಡ್ಸ್ ಅಂಡ್ ಬೈಲಾಸ್ ಅಲ್ಲಿ ಏನಿದೆ, ರೆಫರ್ ಕರ್ನಾಟಕ ಅಂಡ್ ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಫಾರ್ ಲೇಟೆಸ್ಟ್ ನ್ಯೂಸ್ ಅಂಡ್ ರೂಲ್ಸ್ ಇನ್ 2022. ಅಂದ್ರೆ ಏನ್ ರೀಸೆಂಟ್ ಏನ್ ಅಮೆಂಡ್ಮೆಂಟ್ ತಂದಿದ್ದಾರೆ ಯಾವುದಕ್ಕೆ, ಈ ಬಿಲ್ಡಿಂಗ್ ಕೋಡ್ಸ್ ಅಲ್ಲಿ, ಬೈಲಾಸ್ ಅಲ್ಲಿ, ಅದನ್ನ ಓದೋದು ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಇದೆ ಅಂತ ನಾನು ಹೇಳ್ತಾ ಇರೋದು. ಆಯ್ತಾ, ಸೊ ಈಗ ಇಂಪಾರ್ಟೆಂಟ್ ಏನ್ ರೆಫರ್ ಮಾಡ್ಬೇಕಂದ್ರೆ ಕಂಟ್ರಿ ಅಂಡ್ ಟೌನ್ ಪ್ಲಾನಿಂಗ್ ಪಾಲಿಸಿ ಇನ್ ಕರ್ನಾಟಕ ಲೇಟೆಸ್ಟ್. ಇದು ಫಸ್ಟ್ ಓದ್ಬೇಕು ನೀವು. ಕಂಟ್ರಿ ಅಂಡ್ ಟೌನ್ ಪ್ಲಾನಿಂಗ್ ಪಾಲಿಸಿ ಇನ್ ಕರ್ನಾಟಕ ಲೇಟೆಸ್ಟ್. ಹೌಸಿಂಗ್ ಪಾಲಿಸಿ 2007 ಇದನ್ನು ಓದ್ಬೇಕು. ಹೌಸಿಂಗ್ ಪಾಲಿಸಿ 2019-22 ಏನಾದರೂ ಅಮೆಂಡ್ಮೆಂಟ್ ಮಾಡಿದ್ರೆ ಅದನ್ನ ಓದಿ, ಹೊಸದೊಂದೇ ಓದ್ರೆ ಸಾಕು ಅಂತ ಹೇಳ್ತೀನಿ. ಮಾಡೆಲ್ ಬಿಲ್ಡಿಂಗ್ ಬೈಲಾಸ್ 2022 ಬೈ ಕರ್ನಾಟಕ ಅಂಡ್ ಮಾಡೆಲ್ ಬಿಲ್ಡಿಂಗ್ ಬೈಲಾಸ್ ಬೈ 2016 ಸೆಂಟ್ರಲ್. ನಾನು ಏನ್ ಹೇಳಿದೀನಿ, ಸೆಂಟ್ರಲ್ ಅಲ್ಲಿ ಆಲ್ರೆಡಿ 16 ಅಲ್ಲಿ ಬಂದಿದೆ. ಸೊ ಸೆಂಟ್ರಲ್ ಅಲ್ಲಿ ಅವ್ರು ಜಾಸ್ತಿ 5 ವರ್ಷಕ್ಕೊಮ್ಮೆ 10 ವರ್ಷಕ್ಕೊಮ್ಮೆ ಚೇಂಜಸ್ ಆಗ್ತಾ ಇರುತ್ತೆ. ರೈಟ್, ಯಾಕೆಂದ್ರೆ ಆಸ್ ಪರ್ ದ ಅರ್ಬನೈಸೇಷನ್ ಯಾವ ತರ ಆಗುತ್ತೆ ಆ ತರ ರೂಲ್ಸ್ ಚೇಂಜ್ ಮಾಡ್ಬೇಕಾಗುತ್ತೆ. ಸರಿನಾ, ಸೊ ಅದಕ್ಕೆ ನೀವು ಇವು ಏನಿದೆ ಕಂಟ್ರಿ ಟೌನ್ ಪ್ಲಾನಿಂಗ್ ಕೋಡ್ ಬಯಲಾಜ್ ಇದನ್ನ ನೀವು ಹೆಂಗಂದ್ರೆ ಕಂಠಪಾಠ ಮಾಡ್ಕೊಳ್ಳಿ, ಏನೋ ಒಂದು ಮಾಡ್ಕೊಳ್ಳಿ. ರೈಟ್, ಸೊ ಇದನ್ನ ಯಾವ ತರ ಓದ್ಬೇಕು ಅಂತ ನೋಡೋಣ. ಸೊ ಬಿಲ್ಡಿಂಗ್ ಡಿಸೈನ್ ಅಂಡ್ ಡ್ರಾಯಿಂಗ್ ಅಂತ ಇನ್ನೊಂದು ಸಬ್ಜೆಕ್ಟ್ ಇದೆ. ಈ ಸಬ್ಜೆಕ್ಟ್ ಅಲ್ಲಿ ನಾನು ಹೇಳ್ತೀನಿ, ನೀವು ಜಾಸ್ತಿ ಏನು ಓದೋದ್ಬೇಕಾಗಿಲ್ಲ, ನಿಮ್ಗೆ ಗೊತ್ತಿದೆ ಆಲ್ರೆಡಿ. ರೈಟ್, ಸೊ ಇಲ್ಲಿ ನೋಡಿ, ಇವಾಗ ಸೊ ನಿಮಗೆ 5-6 ಸಬ್ಜೆಕ್ಟ್ ಎಲ್ಲ ಹೇಳ್ಕೊಡ್ತೀನಿ. 7 ಸಬ್ಜೆಕ್ಟ್ ಇದೆ, ಆ 7 ಸಬ್ಜೆಕ್ಟ್ ಬಗ್ಗೆ ಕಂಪ್ಲೀಟ್ ನಾಲೆಜ್ ನೀವು ಇಲ್ಲಿ ತಗೊಂಡಿದ್ದೀರ. ರೈಟ್, ಸೊ ಈಗ ಸ್ಟಡಿ ಪ್ಲಾನ್ ಯಾವ ತರ ಮಾಡಬೇಕು ನೋಡಿ, ಸಿಂಪಲ್ ಆಗಿ ಹೇಳ್ತೀನಿ. ಗೊತ್ತಿರೋ ಸಬ್ಜೆಕ್ಟ್ ಇಂದ ಸ್ಟಾರ್ಟ್ ಮಾಡಿ. ಗೊತ್ತ ಯಾವ್ದಿದೆ ನಿಮಗೆ, ಎನ್ವೈರನ್ಮೆಂಟ್ ನಾನು ಓದಿಸ್ತಾ ಇದ್ದೀನಿ, ಟ್ರಾಫಿಕ್ ಸ್ಟಡೀಸ್ ಓದಿಲ್ಲ ಅಂದ್ರೆ ಅದು ಓದಕ್ ಹೋಗ್ಬೇಡಿ, ಅರ್ಬನ್ ಪ್ಲಾನಿಂಗ್ ಓದಿದ್ರೆ ಅದನ್ನ ಸ್ಟಾರ್ಟ್ ಮಾಡಿ, ಎನ್ವೈರನ್ಮೆಂಟಲ್ ಸ್ಟಡೀಸ್ ಇಂದ ಮಾಡಿ. ರೈಟ್, ಸ್ವಲ್ಪ ಜಾಸ್ತಿನೂ ಇದೆ ಸಿಲೆಬಸ್, ಅದನ್ನು ಕವರ್ ಆಗುತ್ತೆ. ಸೊ ಅದನ್ನ ಗೊತ್ತಿರೋ ಸಬ್ಜೆಕ್ಟ್ ಇಂದ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ವಿತ್ ಮೇಜರ್ ಸಬ್ಜೆಕ್ಟ್ ಅಕಾರ್ಡಿಂಗ್ ಟು ದ ಸಿಲೆಬಸ್. ಗೊತ್ತಿದೆ ಯಾವ ಸಿಲೆಬಸ್ ಇಂದ ಸ್ಟಾರ್ಟ್ ಮಾಡಬೇಕು, ಆ ಮೇಜರ್ ಸಬ್ಜೆಕ್ಟ್ ಇಂದ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇರೋದು. ಫಾರ್ ಎಕ್ಸಾಂಪಲ್, ಅರ್ಬನ್ ಪ್ಲಾನಿಂಗ್ ಇದೆ, ಅದು ಇಂಪಾರ್ಟೆಂಟ್ ಇದೆ, ಎನ್ವೈರನ್ಮೆಂಟಲ್ ಸ್ಟಡೀಸ್ ಅದು ಇಂಪಾರ್ಟೆಂಟ್ ಇದೆ, ಟ್ರಾನ್ಸ್ಪೋರ್ಟೇಷನ್ ಇಂಜಿನಿಯರಿಂಗ್ ಈ ಮೂರು ಸಬ್ಜೆಕ್ಟ್ ತುಂಬಾ ಇಂಪಾರ್ಟೆಂಟ್ ಇದೆ ಆಸ್ ಪರ್ ದ ಗಿವನ್ ಸಿಲೆಬಸ್ ಟೌನ್ ಪ್ಲಾನಿಂಗ್ ಎಇ. ಓಕೆ, ಸೊ ಇದರಿಂದ ನೀವು ಯಾವುದೋ ಒಂದು ಸಬ್ಜೆಕ್ಟ್ ಇಂದ ಸ್ಟಾರ್ಟ್ ಮಾಡಿ, ನಮ್ಮ ಚಾನಲ್ನ ರೆಫರ್ ಮಾಡಿ, ಒಳ್ಳೆ ವಿಡಿಯೋಸ್ ನಿಮಗೆ ಕೊಡ್ತಾ ಇದೀವಿ. ಎನ್ವೈರನ್ಮೆಂಟಲ್ ಸ್ಟಡೀಸ್ ವಿ ಆರ್ ವೆರಿ ಪ್ರೌಡ್ ದಟ್ ವಿ ಆರ್ ಓನ್ಲಿ ದ ಯೂಟ್ಯೂಬ್ ಚಾನಲ್, ವಿ ಆರ್ ಪ್ರೊವೈಡಿಂಗ್ ದ ಸ್ಟಡಿ ಮಟೀರಿಯಲ್ ಫಾರ್ ಕರ್ನಾಟಕ ಸ್ಟೂಡೆಂಟ್ಸ್. ಹೌದಾ, ನಾವು ಒಬ್ಬರೇ ಇದೀವಿ ಸ್ಟಡಿ ಮಟೀರಿಯಲ್ಸ್ನ. ರೈಟ್, ಸೊ ಯೂಟ್ಯೂಬ್ ಚಾನಲ್ ಇಂದ ನಾವು ಕೊಡ್ತಾ ಇದೀವಿ, ತುಂಬಾ ಹೆಮ್ಮೆ ಆಗುತ್ತೆ ಹೇಳ್ಕೊಳಕ್ಕೆ. ಸರಿನಾ, ಸೊ ಈಗ ನೆಕ್ಸ್ಟ್ ಏನಿದೆ ನೋಡೋಣ ಬನ್ನಿ. ಡೋಂಟ್ ಸ್ಟಡಿ ಲೈಕ್ ಥಿಯರಿ ರಿಲೇಟೆಡ್ ಟು ಪ್ರಾಕ್ಟಿಕಲ್ ಕನ್ಸ್ಟ್ರಕ್ಷನ್ ಆರ್ ಲಾಸ್ ಅಂಡ್ ರೂಲ್ಸ್. ಸೊ ಪ್ರಾಕ್ಟಿಕಲಿ ಆಗೋದು ಓದೋದು ತುಂಬಾ ಇಂಪಾರ್ಟೆಂಟ್ ಇದೆ ಅಂತ ನಾನು ಹೇಳೋದು. ಅಂದ್ರೆ ಸುಮ್ಮನೆ ಕಂಠಪಾಠ ಮಾಡಬೇಡಿ. ಒಂದು ಬೈಲಾಸ್ ಇದೆ ಅಂದ್ರೆ ಅದು ಯಾಕೆ ಆ ತರ ಕೊಡ್ತಾ ಇದ್ದಾರೆ? ಮರೈನಲ್ಲಿ ಬೇರೆ ಇರುತ್ತೆ, ನಾರ್ಮಲ್ ಏರಿಯಾದಲ್ಲಿ ಬೇರೆ ಇರುತ್ತೆ, ಮಳೆ ಏರಿಯಾದಲ್ಲಿ ಬೇರೆ ಇರುತ್ತೆ ಬೈಲಾಸ್. ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ. ರೈಟ್, ಈ ತರ ಈಗ ನಾರ್ಮಲಿ ಎಲ್ಲಿ ನಾರ್ಮಲ್ ಮಳೆ ಇರುತ್ತೆ, ನಾರ್ಮಲ್ ಬಿಸಿಲು ಇರುತ್ತೆ, ಅಲ್ಲಿ ಬಯಲಾಸ್ ಬೇರೆ ಇರುತ್ತೆ. ಮಳೆ ಜಾಸ್ತಿ ಇರೋ ಕಡೆ ಬಯಲಾಸ್ ಬೇರೆ ಇರುತ್ತೆ, ಹಿಲ್ಲಿ ಏರಿಯಾದಲ್ಲಿ ಬಯಲಾಸ್ ಬೇರೆ ಇರುತ್ತೆ, ಸೇಮ್ ಇರೋದಿಲ್ಲ. ಸೊ ಅದನ್ನ ಆ ಡಿಫ್ರೆನ್ಸಸ್ ನ ಪ್ರಾಕ್ಟಿಕಲಿ ರಿಲೇಟ್ ಮಾಡಿ ಕಲೀರಿ, ಕಲ್ತ್ಕೊಳ್ಳಿ, ನೆನಪಿಡಿ, ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇರೋದು. ಹೌದಾಯ್ತಾ? ಸೊ ನೋಡಿ, ಇದೆಲ್ಲ ಯಾರು ಹೇಳೋದಿಲ್ಲ ನಿಮ್ಗೆ. ಸೊ ತುಂಬಾ ಇದು ಏನಂತಂದ್ರೆ ಇದು ನೀವು ಕೋರ್ಸ್ ತಗೊಂಡ್ರೆ ಹೇಳೋದಿಲ್ಲ. ಆಯ್ತಾ? ಸೊ ಅವ್ರು ಜಸ್ಟ್ ಕ್ಲಾಸಸ್ ಮಾಡಿಸ್ತಾರೆ, ಬಿಡ್ತಾರೆ. ಸೊ ಓವರ್ ಆಲ್ ಹೇಳೋದು ತುಂಬಾ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್, ಡೈಲಿ ರೆಫರ್ ಎನಿ ಒನ್ ವೆಬ್ಸೈಟ್ ಅಂಡ್ ಮೇಕ್ ಶಾರ್ಟ್ ನೋಟ್ಸ್ ಅಕಾರ್ಡಿಂಗ್ ಟು ಯುವರ್ ಸಿಲೆಬಸ್. ಒಂದು ರೆಫರೆನ್ಸ್, ನಾನೇನು ಆ ಮೂರೇ ರೆಫರ್ ಮಾಡ್ಬೇಕಂತಿಲ್ಲ, ವೆಬ್ಸೈಟ್ ಯಾವ್ದು ಬೇಕಾದ್ರೆ ರೆಫರ್ ಮಾಡಿ, ಯಾವ್ದ್ರ ಒಂದು ರೆಫರ್ ಮಾಡಿಬಿಟ್ಟು ಡೈಲಿ ನೀವೇನ್ ಮಾಡ್ಬೇಕಂದ್ರೆ ಶಾರ್ಟ್ ನೋಟ್ಸ್ ಮಾಡ್ಬೇಕು. ಗೊತ್ತಾಯ್ತಾ? ತುಂಬಾ ಇಂಪಾರ್ಟೆಂಟ್ ಇದೆ. ಸೊ ನೆಕ್ಸ್ಟ್, ಸ್ಟಡಿ ವಿಚ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಲೈಕ್ ರೂಲ್ಸ್ ಅಂಡ್ ಬೈಲಾಸ್ ಆಫ್ ಅ ಬಿಲ್ಡಿಂಗ್ ಲೇಟೆಸ್ಟ್. ಸೊ ಇದಿಷ್ಟೇ ಇದೆ, ಇದಿಷ್ಟು ಓದೋದು ತುಂಬಾ ಇಂಪಾರ್ಟೆಂಟ್ ಇದೆ. ವೆರಿ ವೆರಿ ಇಂಪಾರ್ಟೆಂಟ್ ರೂಲ್ಸ್ ಅಂಡ್ ಬೈಲಾಸ್ ಆಫ್ ಬಿಲ್ಡಿಂಗ್ ಲಾಸ್. ಸೊ ಇದಿಷ್ಟೇ ನಾನು ಈಗ ಸರ್ ಏನು ಸರ್ ಸ್ಟಡಿ ಪ್ಲಾನ್ ಈ ತರ ಕೊಟ್ಟಿದ್ದಾರೆ ಅಂತ ನೋಡಿ, ಮುಂಜಾನೆ ಎದ್ದು ಊಟ ಮಾಡಿ ಬುಕ್ ಇಟ್ಕೊಂಡು ಓದಿ, ಇವೆಲ್ಲ ಏನು ಹೇಳೋದು? ಚಿಕ್ಕ ಮಕ್ಕಳಿಗೆ ಹೇಳ್ತಾರೆ ಹೇಳಿದ್ರೆ ಏನು, ಅದು ಯೂಸ್ಲೆಸ್. ಸೊ ನಾವೇನಂತಂದ್ರೆ ಟೈಮ್ ಏನಂತಂದ್ರೆ ಟೈಮ್ನ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅದನ್ನ, ರೈಟ್, ಟೈಮ್ ಬ್ಲಾಕಿಂಗ್ ಟೆಕ್ನಾಲಜಿ ಅಂತ ಅಂತೀವಿ. ರೈಟ್, ಟೈಮ್ ಬ್ಲಾಕಿಂಗ್, ಇಷ್ಟು ಟೈಮ್ ಈಗ ಕುಂತಿದ್ದೀರಾ, 2 ಅವರ್ ಓದೋದಷ್ಟೇ, ಯಾವಾಗ ಕುಂತೀರಾ ಅದು ಇಂಪಾರ್ಟೆಂಟ್ ಇಲ್ಲ, ಕುಂತ ಮೇಲೆ ಓದೋದು. ಸೊ
ಅವರಿಗೆ ಈ ಸಿಲೆಬಸ್ ನ ಒಂದು ಸ್ಟಡಿ ಪ್ಲಾನ್ ಇದೆ ರೈಟ್. ಸೊ ಮತ್ತೆ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ನೀವು ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಮತ್ತೆ ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಯಾವ ತರ ಅನ್ನಿಸ್ತು ಎಲ್ಲರೂ ಪ್ಲೀಸ್ ಕಮೆಂಟ್ ಮಾಡಿ. ಸೊ ಏನೇ ಡೌಟ್ ಇದ್ರು ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ನಾನು ಅಲ್ಲಿ ಆಕ್ಟಿವ್ ಆಗಿದ್ದೀನಿ. ಓಕೆ, ಥ್ಯಾಂಕ್ ಯು, ಹ್ಯಾವ್ ಎ ನೈಸ್ ಡೇ, ನಮಸ್ತೆ.